Hello students, good morning and welcome to the second language English school class. So today I am going to teach you so English first unit is called Education for Life. So Education for Life means so jeevanakke shikshana annuvantaddu. So before the lesson we must listen the one passage. So unit 1 so it's equal to one passage. So before the lesson so we must listen the passage. So students please open page number 170. So let's begin the passage. So it's called listening passages. So we have 8 listening passages. So unit first is called unit L1. So page number 170. Please see the books. Sangappa is a farmer in Prasadapuram. He got his son admitted to a nearby school. That school was a bit different from other ones and it was located in an ashram. So let's translate to the Kannada. So Sangappa is a farmer in Prasadapura. So farmer means, so look at the verb, farmer means raita or krushika. So vyavasaya madantavanu yaru, who is the farmer in Prasadapura, means Sangappa. So he got his son admitted to nearby school. Atana maganna admitted to nearby school. So hattiradalle iruvantha ondu shalige avanu dakale madlikke avanu decide madda. That school was bit different. So school hengittappa andre bit different, thumba different agittu. Other schools compared to other school, the school is very different. Bere shalegalige holike madidanta sandarbhadalli adu pratyekavagiruvantha ondu shale from the other ones, and it was located in an ashram. So located adu ellittu antandre ondu ashramada olagittu. So next paragraph. Sangappa went to the ashram one day to see how his son was getting on. So Sangappa already admitted his son to the ashram, located in the ashram school. He went to the ashram one day. So Sangappa went to the ashram one day to why? To see his son. So avana maganannu nododakke how is getting on, yav riti ogta idane anukuntu. He opened the gate and went in. So he opened the gate. So Sangappa opened the ashram gate and went in. So olage hodavanu ashram olage. What he saw surprised him. So what he saw avanu yen nodada is surprised him. So avanu yenayitu surprised. So surprise means ashcharya aayitu avanige. So avanu yenadru nodada adu nodida takshana ashcharya aayitu avanige. For there were no classes. So Sangappa ge aashcharyavadantha ondu ghatane enappa avanu yenannu nodada andre there was no classes. So alli classroom gulu irlilla, classes gulu nadeeta irlilla. So yake, it was a different school. So in normal school, navella normal school alli idvi, normal schools have rooms, teacher inside the classrooms and students inside the classrooms. The teachers teach the lesson and students learn and memorize the lessons. But in the ashram there was no classes. So that was the surprise by Sangappa. Students had freedom to go wherever they like. Students elli bekadru oduvantaha ondu avarige ಎಲ್ಲಿ ಬೇಕಾದ್ರೂ ಆ ಸ್ಟೂಡೆಂಟ್ಸ್ ಕೂಡ ಅಲ್ಲಿ ಕ್ಲಾಸ್ ಶಾಲೆಗಳಿಗೆ ಓಡಾಡಬಹುದಾಗಿತ್ತು. ಸೊ ಅದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ ಅಲ್ಲಿ ಇರಲಿಲ್ಲ. ಬಟ್ ಡಿಸ್ಟೆನ್ಸ್ ಸ್ವಲ್ಪ ದೂರದಲ್ಲಿ ಸಮ್ ಸ್ಟೂಡೆಂಟ್ಸ್
were reading books and trying to get by heart some question and answer. So ಅಲ್ಲಿ ದೂರದಲ್ಲಿ ಸಮ್ ಸ್ಟೂಡೆಂಟ್ಸ್ ಕೆಲವು ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳು ರೀಡಿಂಗ್ ಬುಕ್ಸ್ ಪುಸ್ತಕವನ್ನು ಓದ್ತಾ ಇದ್ರು ಟ್ರೈ ಟು ಗೆಟ್ ಬೈ ಹಾರ್ಟ್ ಸೊ ಟ್ರೈ ಟು ಗೆಟ್ ಬೈ ಹಾರ್ಟ್ ಸೊ ಭಯ ಮಾಡೋದು ಅಂದ್ರೆ ಆ ಕ್ವಶನ್ ಅಂಡ್ ಆನ್ಸರ್ಗಳನ್ನ ಕಲಿತಾ ಇದ್ರು ಹಿ ಲುಕ್ಡ್ ಅರೌಂಡ್ ಫಾರ್ ಹಿಸ್ ಸನ್ ಸೊ ಸ್ಟೂಡೆಂಟ್ಸ್ ಗಳ ಮಧ್ಯೆ ಇವನು ಸೊ ಈಸ್ ಲುಕ್ಡ್ ಅರೌಂಡ್ ಫಾರ್ ಹಿಸ್ ಸನ್ ಅವನ ಮಗನನ್ನು ನೋಡ್ತಾನೆ ಸೊ ಎಲ್ಲೂ ಕಾಣೋದಿಲ್ಲ ಸೊ ಫೈನಲಿ ಗ್ರೇಟ್ ಸರ್ಪ್ರೈಸ್ ವಾಸ್ ವೇಟಿಂಗ್ ಹಿಮ್ ಸೊ ಸಂಗಪ್ಪನಿಗೆ ಇನ್ನೊಂದು ಗ್ರೇಟ್ ಸರ್ಪ್ರೈಸ್ ಆಶ್ಚರ್ಯ ಏನಪ್ಪ ಆಶ್ಚರ್ಯ ಅಂದ್ರೆ ಫಾರ್ ಈ ಸನ್ ಹಿ ಹ್ಯಾಡ್ ಬಿ ಸಿಟ್ಟಿಂಗ್ ಆನ್ ಎ ಟ್ರೀ ವಾಚಿಂಗ್ ದ ಬರ್ಡ್ ಸಿಂಗಿಂಗ್ ಸೊ ಸಂಗಪ್ಪನ ಮಗ ಏನ್ ಮಾಡ್ತಾ ಇದ್ದ ಸಿಟ್ಟಿಂಗ್ ಆನ್ ದ ಟ್ರೀ ಮರದ ಮೇಲೆ ಕೂತ್ಕೊಂಡು ಅವನು ಏನನ್ನ ನೋಡ್ತಾ ಇದ್ದ ವಾಚಿಂಗ್ ದ ಬರ್ಡ್ ಸಿಂಗಿಂಗ್ ಸೊ ಪಕ್ಷಿಗಳು ಹಾಡೋದನ್ನ ಪಕ್ಷಿಗಳು ಕೂಗೋದನ್ನ ಅವನು ಮರದ ಮೇಲೆ ಕೂತ್ಕೊಂಡು ಕೇಳ್ತಾ ಇದ್ದ Also, he was trying to draw the birds in a book. So, ಜೊತೆಗೆ ಅವನು ಬರೀ ಸೌಂದ ಅನ್ನ ಕೇಳ್ತಾ ಇದ್ದ ಟ್ರೈ ಟು ಪ್ರಯತ್ನ ಮಾಡ್ತಾ ಇದ್ದ ಡ್ರಾ ಪೆನ್ಸಿಲ್ ಅಲ್ಲಿ ಡ್ರಾ ಮಾಡ್ತಾ ಇದ್ದ ದ ಬರ್ಡ್ಸ್ ಇನ್ ದ ಬುಕ್ ಸೊ ಡ್ರಾಯಿಂಗ್ ಬುಕ್ಸ್ ಅಲ್ಲಿ ಆ ಪಕ್ಷಿಗಳನ್ನ ಬಿಡಿಸೋದಕ್ಕೂ ಟ್ರೈ ಮಾಡ್ತಾ ಇದ್ದ ಸೊ ಸಂಗಪ್ಪನಿಗೆ ಇದು ಆಶ್ಚರ್ಯ ಆಗಿತ್ತು ಸೊ ಒಂದು ನಾರ್ಮಲ್ ಸ್ಕೂಲ್ಗಳಲ್ಲಿ ಇದೆ ಆಗ್ತಾ ಇರಲಿಲ್ಲ ನಮ್ಮ ಆಶ್ರಮದಲ್ಲಿ ಈ ರೀತಿಯಾದಂತಹ ಒಂದು ಕ್ಲಾಸ್ ರೂಮ್ ಇಲ್ಲದೆ ಮಕ್ಕಳೆಲ್ಲ ಹೊರಗಡೆ ಆರಾಮಾಗಿ ಅವ್ರಿಗೆ ಏನ್ ಇಷ್ಟ ಬರುತ್ತೋ ಅದನ್ನೇ ಮಾಡ್ಕೊಳ್ತಾ ಇದ್ರು ಇದು ಸಂಗಪ್ಪನಿಗೆ ಆಶ್ಚರ್ಯ ಆಯ್ತು ಸೊ ಏನ್ ಮಾಡ್ದ ಆಫ್ಟರ್ ದ ಸಂಗಪ್ಪ ಏನ್ ಮಾಡ್ದ ಸಂಗಪ್ಪ ವೆಂಟ್ ಸ್ಟ್ರೈಟ್ ಟು ದ ಹೆಡ್ ಮಾಸ್ಟರ್ಸ್ ಆಫೀಸ್ ಸೊ ಹೆಡ್ ಮಾಸ್ಟರ್ ಆಫೀಸ್ ರೂಮಿಗೆ ಹೋಗ್ತಾನೆ ಸಂಗಪ್ಪ ಡೈರೆಕ್ಟ್ ಆಗಿ ಇಸ್ ಸೆಡ್ ಏನ್ ಹೇಳ್ತಾನೆ ಹೆಡ್ ಮಾಸ್ಟರ್ ಸಂಗಪ್ಪ ಹಿ ಸೆಡ್ ಐ ಆಮ್ ಸಾರಿ ಸೊ ಸಂಗಪ್ಪ ಸಾರಿ ಅಂತ ಕೇಳ್ತಾನೆ ಸೊ ಒಂದು ದುಃಖವನ್ನು ವ್ಯಕ್ತಪಡಿಸ್ತಾನೆ ಹೆಡ್ ಮಾಸ್ಟರ್ ಅಂತ ಐ ಥಾಟ್ ಮೈ ಚೈಲ್ಡ್ ವಾಸ್ ಲರ್ನಿಂಗ್ ಸೊ ಸಂಗಪ್ಪ ಏನ್ ಹೇಳ್ತಾನೆ ಅಂತಂದ್ರೆ ಐ ಥಾಟ್ ನಾನು ಅನ್ಕೊಂಡಿದ್ದೆ ನನ್ನ ಮಗ ಓದ್ತಾ ಇದ್ದೀನಿ ಲರ್ನ್ ಮೀನ್ಸ್ ಕಲಿಕೆ ಲರ್ನ್ ನನ್ನ ಮಗ ಕಲಿತಾ ಇದ್ದಾನೆ ಅಂತ ಅನ್ಕೊಂಡಿದ್ದೆ ಬಟ್ ಆದ್ರೆ ಸೊ ಅಕಾರ್ಡಿಂಗ್ ಟು ಸಂಗಪ್ಪ ಅವನ ಪ್ರಕಾರ ಆ ವಾತಾವರಣದಲ್ಲಿ ನನ್ನ ಮಗ ಏನು ಕಲಿತಾ ಇಲ್ಲ ಅನ್ನುವಂಥದ್ದು ಅದನ್ನ ಹೋಗಿ ಯಾರ ಹತ್ರ ಎಕ್ಸ್ಪ್ರೆಸ್ ಮಾಡ್ಕೊಂತಾನೆ ಅಂತಂದ್ರೆ ಹೆಡ್ ಮಾಸ್ಟರ್ ಹತ್ರ ಎಕ್ಸ್ಪ್ರೆಸ್ ಮಾಡ್ಕೊಂತಾನೆ ದುಃಖದಿಂದ ಏನ್ ಹೇಳ್ತಾನೆ ಬಟ್ ಲುಕ್ ವೇರ್ ಮೈ ಸನ್ ಈಸ್ ಸೊ ನನ್ನ ಮಗ ಎಲ್ಲಿದ್ದಾನೆ ನೋಡಿ ಕಲಿತಾ ಇಲ್ಲ ಅವನು ಅವನ್ ಎಲ್ಲಿ ಕೂತಿದ್ದಾನೆ ಸೊ ಸಂಗಪ್ಪನ ಮಗ ಇಂದ ಟಾಪ್ ಆಫ್ ದ ಟ್ರೀ ಈ ವಾಚಿಂಗ್ ದ ಬರ್ಡ್ ಸಿಂಗಿಂಗ್ ಅಂಡ್ ಡ್ರಾಯಿಂಗ್ ಟ್ರೈ ಟು ಡ್ರಾ ದ ಬರ್ಡ್ಸ್ ಪಿಕ್ಚರ್ ಸೊ ಐ ಆಮ್ ರಿಯಲಿ ಸಾರಿ ಸರ್ ದ ಹೆಡ್ ಮಾಸ್ಟರ್ ರಿಪ್ಲೈಡ್ ಕ್ವೈಟ್ಲಿ ಸೊ ಸಂಗಪ್ಪನ ಹೇಳಿಕೆ ಹೆಡ್ ಮಾಸ್ಟರ್ ಸಹ ಆ ಸಂಗಪ್ಪನಿಗೆ ರಿಪ್ಲೈ ಅನ್ನ ಕೊಡ್ತಾರೆ ನೀವು ಅನ್ಕೊಂಡಿರೋದೆಲ್ಲ ತಪ್ಪು ಐ ಆಮ್ ರಿಯಲಿ ಸಾರಿ ಸರ್ ಹೆಡ್ ಮಾಸ್ಟರ್ ರಿಪ್ಲೈಡ್ ಕ್ವೈಟ್ಲಿ ವೆಲ್ ಸಂಗಪ್ಪ ಹೆಡ್ ಮಾಸ್ಟರ್ ಎಕ್ಸ್ಪ್ಲೈನ್ ದ ಲರ್ನಿಂಗ್ ಪ್ರೊಸೆಸ್ ಇನ್ ದ ಆಶ್ರಮ ಇನ್ ದಿಸ್ ಟೈಮ್ ಸೊ ವೆಲ್ ಸಂಗಪ್ಪ ಐ ಟು ಫೀಲ್ ಸ್ಯಾಡ್ ನನಗೂ ತುಂಬಾ ದುಃಖ ಆಗುತ್ತೆ ಐ ಟು ಫೀಲ್ ಸ್ಯಾಡ್ ಬಟ್ ನಾಟ್ ಫಾರ್ ಯುವರ್ ಚೈಲ್ಡ್ ಸೊ ನಿಮ್ಮ ಮಗನನ್ನು ನೋಡಿ ನನಗೆ ದುಃಖ ಆಗಲ್ಲ ಬಟ್ ಯಾರನ್ನು ನೋಡಿ ದೋಸ್ ಬುಕ್ ವಾರ್ಮ್ಸ್ ಸೊ ಬುಕ್ ವಾರ್ಮ್ಸ್ ಬುಕ್ ವಾರ್ಮ್ಸ್ ಅಂದ್ರೆ ಪುಸ್ತಕದ ಹುಳು ಅಂತ ಯಾವಾಗ್ಲೂ ಪುಸ್ತಕವನ್ನ ಇಟ್ಕೊಂಡು ಕೂತು ಅದನ್ನ ಬಯಟ್ ಕೊಡುವಂತಹ ಮಕ್ಕಳನ್ನ ನಾವು ಬುಕ್ ವಾರ್ಮ್ಸ್ ಅಂತ ಕರೆಯೋದು ಸೊ ಹೆಡ್ ಮಾಸ್ಟರ್ ಯಾರ ಬಗ್ಗೆ ಬೇಜಾರಾಗಿದ್ದಾರೆ ಅಂತಂದ್ರೆ ನಾಟ್ ದ ಸಂಗಪ್ಪ ಸನ್ ಆ ಸಂಗಪ್ಪನ ಮಗನ ಬಗ್ಗೆ ಅವರಿಗೆ ಚಿಂತೆ ಇಲ್ಲ ಬುಕ್ ವಾರ್ಮ್ಸ್ ಯಾರು ಟ್ರೈ ಟು ಬಯಟ್ ದ ಕ್ವಶನ್ ಅಂಡ್ ಆನ್ಸರ್ಸ್ ಅಂತೂ ಅಂತ ಸ್ಟೂಡೆಂಟ್ಸ್ ಗಳ ಬಗ್ಗೆ ವೆರಿ ಸ್ಯಾಡ್ ಅನ್ನ ವ್ಯಕ್ತಪಡಿಸ್ತಾರೆ ಯಾರು ಹೆಡ್ ಮಾಸ್ಟರ್ ಸೊ ವೆಲ್ ಸಂಗಪ್ಪ ಅಂಡ್ ಪಾಯಿಂಟ್ ಟುವರ್ಡ್ಸ್ ದ ಬಾಯ್ಸ್ ಟ್ರೈ ಟು ಮೆಮೊರೈಸ್ ದ ಆನ್ಸರ್ ಸೊ ಯಾರಿಗೆ ಅವರು ದುಃಖ ಪಡಿಸ್ತಾರೆ ವ್ಯಕ್ತಪಡಿಸ್ತಾರೆ ಅಂದ್ರೆ ಮೆಮೊರೈಸ್ ದ ಆನ್ಸರ್ ಯಾವ ಮಕ್ಕಳು ಆ ಆನ್ಸರ್ ಅನ್ನ ಕಂಡ ಕಡೆ ಮೆಮೊರೈಸ್ ಮಾಡ್ತಾ ಇರ್ತಾರೋ ಅಂತ ಮಕ್ಕಳನ್ನ ನೋಡಿ ಅವ್ರ ದುಃಖವನ್ನ ವ್ಯಕ್ತಪಡಿಸ್ತಾರೆ ಸಂಗಪ್ಪ ಹತ್ರ ಸಂಗಪ್ಪ ಕುಡ್ ನಾಟ್ ಮೇಕ್ ಔಟ್ ಎನಿಥಿಂಗ್ ಅವ್ನು ಏನು ಸಹ ಆಗಿಲ್ಲ ಈ ಸೆಡ್ ಸೊ ಸಂಗಪ್ಪ ಹೇಳ್ತಾರೆ ಈ ಸೆಡ್ ಆದ್ರೂ ಜೋಕಿಂಗ್ ಸರ್ ನೀವು ಜೋಕ್ ಮಾಡ್ತಾ ಇದ್ದೀರಾ ತಮಾಷೆ ಮಾಡ್ತಾ ಇದ್ದೀರಾ ಅಂತ ಹೆಡ್ ಮಾಸ್ಟರ್ನೇ ರಿಪ್ಲೈ ಆಗಿ ಮತ್ತೆ ಕೇಳ್ತಾನೆ ನೋ ಸೊ ಹೆಡ್ ಮಾಸ್ಟರ್ ಸೆಟ್ ಹೆಡ್ ಮಾಸ್ಟರ್ ಇಲ್ಲ ನಾನೇನು ತಮಾಷೆ ಮಾಡ್ತಾ ಇಲ್ಲ
ನನಗೆ ಮೆಮೊರೈಸ್ ಮಾಡುವಂತವರು ಬಾಹ್ಯ ಕ್ವಶನ್ ಆನ್ಸರ್ ಅನ್ನು ಮಾಡುವಂತಹ ವಿದ್ಯಾರ್ಥಿಗಳ ಬಗ್ಗೆ ದುಃಖ ಇದೆ. ಆದ್ರೆ ನಿಮ್ ಮಗ ಆ ತರ ಮಾಡ್ತಾ ಇಲ್ಲ. ಸೊ ಏನ್ ಸರ್ ನೀವು ಜೋಕ್ ಮಾಡ್ತಿದ್ರಿ, ಈ ತರ ಮಾತಾಡ್ತಿದ್ದಿಲ್ಲ, ಹಾಗಾದ್ರೆ ಅವನನ್ನು ಕಲಿಸ್ತಾ ಇಲ್ವಾ, ಇದೇ ಕಲಿಕೆನ ಅಂತ ಕೇಳಿದ ಸಂದರ್ಭದಲ್ಲಿ ಹೆಡ್ ಮಾಸ್ಟರ್ ರಿಪ್ಲೈ. ಸೊ ಏನಂತ ರಿಪ್ಲೈ ಮಾಡ್ತಾರೆ, ಸೊ ವೆರಿ ಇಂಪಾರ್ಟೆಂಟ್ ದ ದಿಸ್ ಪ್ಯಾಸೇಜ್ ಲೈನ್ ಅಂದ್ರೆ ಮಾಸ್ಟರ್ ಹೇಳಿರುವಂತದ್ದು ಟು ದ ಲರ್ನಿಂಗ್ ಪ್ರೊಸೆಸ್ ಹೇಳಿರುವಂತದ್ದು. ಏನ್ ಹೇಳ್ತಾರೆ, ಯುವರ್ ಸನ್ ಈಸ್ ಸ್ಟಡಿಂಗ್ ನೇಚರ್. ಸೊ ನಿಮ್ಮ ಮಗ ಒಂದು ನೇಚರ್ ಅನ್ನ ಸ್ಟಡಿಯನ್ನ ಮಾಡ್ತಾ ಇರುವಂತದ್ದು, ಪರಿಸರವನ್ನು ಅಧ್ಯಯನ ಮಾಡ್ತಾರೆ. ಈಸ್ ಲರ್ನಿಂಗ್, ಸೊ ಅದೇ ಅವರ ಕಲಿಕೆ, ಅದು ತುಂಬಾ ಒಳ್ಳೆಯ ಕಲಿಕೆ. ಬಟ್ ದೋಸ್ ಕೇಸ್ ಆರ್ ನಾಟ್, ಆದ್ರೆ ಕೆಲವು ಮಕ್ಕಳು ಇದನ್ನ ಮಾಡ್ತಾ ಇಲ್ಲ. ಸೊ ಪರಿಸರದಲ್ಲಿರುವಂತಹ ಒಂದು ಕಲಿಕೆಯನ್ನ ನಿಮ್ಮ ಮಗ, ಯುವರ್ ಸನ್ ಈಸ್ ಸ್ಟಡಿಂಗ್ ನೇಚರ್ ಅಂಡ್ ಈಸ್ ಲರ್ನಿಂಗ್, ಅದೇ ಅವನ ಕಲಿಕೆ. ಸನ್ ಈಸ್ ಅವನು ಪರಿಸರವನ್ನು ಅಧ್ಯಯನ ಮಾಡ್ತಾನೆ, ಬಟ್ ದೋಸ್ ಕಿಡ್ಸ್ ಆರ್ ನಾಟ್, ಆದ್ರೆ ನೇಚರ್ ಅಂದ್ರೆ ಪರಿಸರ, ಕೆಲವು ಮಕ್ಕಳು ಅದನ್ನು ಮಾಡ್ತಾ ಇಲ್ಲ. ನಿಮ್ಮ ಮಗ ಉಳಿದ ಮಕ್ಕಳಿಗೆ ಹೋಲಿಸ್ಕೊಂಡ್ರೆ ಕಲಿಕೆಯನ್ನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾನೆ, ಅವನಿಗೆ ಇಷ್ಟ ಬಂದಿರುವಂತಹದ್ದನ್ನ ಅವನು ಚೆನ್ನಾಗಿ ಕಲಿತಾ ಇದ್ದಾನೆ ಅನ್ನುವಂಥದ್ದು ಈ ಎಲ್ ಒನ್ ಮೀನ್ಸ್ ಲಿಸನಿಂಗ್ ಪ್ಯಾಸೇಜ್ ನಂಬರ್ ಒನ್ ನ ಒಂದು ಅರ್ಥ. ಸೊ ನಾನು ಅನ್ಕೊಂಡಿದ್ದೀನಿ ನಿಮ್ಗೆ ಇದು ಅರ್ಥ ಆಗಿದೆ ಅಂತ. ಸೊ ನಿಮ್ಗೆ ಎಷ್ಟು ಅರ್ಥ ಆಗಿದೆ ಅನ್ನುವಂಥದ್ದನ್ನ ನೋಡೋಣ. ಸೊ ಟರ್ನ್ ಆನ್ ದ ಪೇಜ್ ನಂಬರ್ ಒನ್, ಪೇಜ್ ನಂಬರ್ ಒನ್, ಎಜುಕೇಶನ್ ಫಾರ್ ಲೈಫ್, that page shows education for life unit 1. So some questions are there. So there are 4 questions are there. So after this lesson you must answer this 4 questions. This is your homework, 1 2 3 4 questions. So you must answer these questions tomorrow. Thank you. Hello students, good morning. Welcome to the English class. So today in this English class we see the lesson A Day in the Ashram. So before the lesson, the last class we see the unit first, education for life, like listening passage number 1, Sangappa story. So after that we done the 4 question and answer and true or false, like 5 questions. So after that we go to the first prose, A Day in the Ashram. So students, this is a very beautiful and meaningful lesson about the school. So this lesson is narrated by C.F. Andrews. ಲೆಸನ್ ಇಸ್ ನರೇಟ್ ಬೈ ಸಿ ಎಫ್ ಆಂಡ್ರೂಸ್. ಈ ಒಂದು ಪಾಠವನ್ನು ಬರೆದಿರುವಂತವರು ನರೇಟ್ ಮಾಡುವಂಥದ್ದು ಸಿ ಎಫ್ ಆಂಡ್ರೂಸ್. ಇಟ್ಸ್ ಫುಲ್ ನೇಮ್ ಇಸ್ ಚಾರ್ಲ್ಸ್ ಫ್ರೆರ್ ಆಂಡ್ರೂಸ್. ಚಾರ್ಲ್ಸ್ ಫ್ರೆರ್ ಆಂಡ್ರೂಸ್. ಸೊ ಲೆಟ್ಸ್ ಬಿಗಿನ್ ದ ಲೆಸನ್ ಎ ಡೇ ಇನ್ ದ ಆಶ್ರಮ್. ಸೊ ಬಿಫೋರ್ ದಟ್ ಐ ಲೈಕ್ ಟು ಟೆಲ್ ದ ಇಂಟ್ರೊಡಕ್ಷನ್ ಆಫ್ ದ ಸಿ ಎಫ್ ಆಂಡ್ರೂಸ್. Introduction of C.F. Andrews. Who is C.F. Andrews? So, C.F. Andrews, Charles Ferrer Andrews, 1871-1940, was an English priest of the Church of England. He was an educator and Indian freedom fighter. He became Mahatma Gandhi's closest friend and associate. So let's see in the Kannada. C.F. Andrews, Charles Ferrer Andrews, 1871-1940. So C.F. Andrews annuvantavara ondu kaalamana yavagiddappa antandre 1871-1871, so its birthday, and 1940. ಇವರ ಕಾಲಮಾನವಾಗಿತ್ತು. ಸೊ ಇವರು ಏನಾಗಿತ್ತು, ಹಿ ವಾಸ್ ಆನ್ ಇಂಗ್ಲಿಷ್ ಪ್ರೀಸ್ಟ್ ಆಫ್ ದ ಚರ್ಚ್ ಆಫ್ ಇಂಗ್ಲೆಂಡ್. ಸೊ ಇಂಗ್ಲಿಷ್ ಪ್ರೀಸ್ಟ್, ಪ್ರೀಸ್ಟ್ ಮೀನ್ಸ್ ಪಾದ್ರಿ. ನಾವೇನು ದೇವಸ್ಥಾನದಲ್ಲಿ ಅರ್ಚಕ ಅಂತ ಕರ್ತೀವಿ, ಅದರಲ್ಲಿ ಚರ್ಚ್ಗಳಲ್ಲಿ ನಾವು ಪಾದ್ರಿ ಅಂತ ನಾವು ಕರಿತೀವಿ. ಪ್ರೀಸ್ಟ್ ಮೀನ್ಸ್ ಪಾದ್ರಿ, ಚರ್ಚ್ಗಳಲ್ಲಿ ಪೂಜೆ ಮಾಡುವಂತಹವರನ್ನ ನಾವು ಪಾದ್ರಿ ಅಂತ ಕರಿತೀವಿ.
of the Church of England. So England ನಲ್ಲಿ ಇರುವಂತ ಚರ್ಚ್ ಗಳಲ್ಲಿ ಇವರು ಪಾದ್ರಿ ಆಗಿ ಕೆಲಸ ಮಾಡಿದ್ದಾರೆ. Next thing, he was an educator and Indian freedom fighter. So he was an educator. So educator means ಒಬ್ಬ ಶಿಕ್ಷಣ ಶಾಸ್ತ್ರಜ್ಞ ಆಗಿದ್ರು, ಎಜುಕೇಟರ್ ಆಗಿದ್ರು, ಶಿಕ್ಷಣ ಶಾಸ್ತ್ರಜ್ಞರಾಗಿದ್ರು. ಸೊ ಅದ್ರ ಜೊತೆಗೆ ಇಂಡಿಯನ್ ಫ್ರೀಡಮ್ ಫೈಟರ್, ಸೊ ಭಾರತೀಯ ಒಬ್ಬ ಸ್ವತಂತ್ರ ಹೋರಾಟಗಾರ ಸಹ ಆಗಿದ್ರು. ಹೀ ಬಿಕೇಮ್ ಮಹಾತ್ಮ ಗಾಂಧೀಸ್ ಕ್ಲೋಸೆಸ್ಟ್ ಫ್ರೆಂಡ್. ಸೊ ನಮ್ಮ ಮಹಾತ್ಮ ಗಾಂಧೀಜಿಯವರ, ಸೊ ಫಾದರ್ ಆಫ್ ಅವರ್ ನೇಷನ್ ಅಂತ ಕರಿತೀವಿ. ಸೊ ವಿ ಗಾಟ್ ದ ಇಂಡಿಪೆಂಡೆನ್ಸ್ ಥ್ರೂ ಮಹಾತ್ಮ ಗಾಂಧೀಜಿ, ಫಾದರ್ ಆಫ್ ಅವರ್ ನೇಷನ್ ಮಹಾತ್ಮ ಗಾಂಧೀಜಿ ಇದ್ರಲ್ಲ. ಸೊ ಅವರ ಕ್ಲೋಸೆಸ್ಟ್ ಫ್ರೆಂಡ್ ಯಾರು? ಸಿ ಎಫ್ ಆಂಡ್ರೂಸ್. ಸೊ ಅಂಡ್ ಅಸೋಸಿಯೇಟ್, ಸೊ ಗಾಂಧೀಜಿ ಅವರಿಗೆ ಅಸೋಸಿಯೇಟ್ ಆಗಿ ಕೆಲಸವನ್ನು ಮಾಡಿದ್ರು. ಸೊ ಅಸೋಸಿಯೇಟ್ ಮೀನ್ಸ್ ಸೊ ಸಹಾಯಕರಾಗಿ, ಗಾಂಧೀಜಿಗೆ ಸಹಾಯಕರಾಗಿ, ಅವರ ಜೊತೆಗಾರರಾಗಿ. ಸೊ ಈ ಪಾಠದ ಒಂದು ಅರ್ಥದಲ್ಲಿ ನಾವು ನೋಡ್ತಾ ಬಂದಂತ ಸಂದರ್ಭದಲ್ಲಿ ಗಾಂಧೀಜಿಯವರ ಸಹಾಯಕರಾಗಿ, ಅವರ ಜೊತೆಗಾರರಾಗಿ, ಅವರ ಜೊತೆ ಕ್ಲೋಸ್ ಫ್ರೆಂಡ್ ಆಗಿ ನಮ್ಮ ಸಿ ಎಫ್ ಆಂಡ್ರೂಸ್. ಸೊ ಇದ ನರೆಕ್ಟ್ ಬೈ ದ ಸಿ ಎಫ್ ಆಂಡ್ರೂಸ್, ಇವರು ಆ ಒಂದು ಗಾಂಧೀಜಿಯವರ ಜೊತೆಗಾರರಾಗಿ ಇದ್ರು ಅನ್ನುವಂಥದ್ದನ್ನು ನೋಡ್ತೀವಿ. ಸೊ ಆಫ್ಟರ್ ದಟ್ ಆಂಡ್ರೂಸ್ ರಿವೀಲ್ಸ್ ಈಸ್ ಎಕ್ಸ್ಪೀರಿಯನ್ಸ್ ವೈಲ್ ಈ ಸ್ಟೇಡ್ ಇನ್ ದ ಆಶ್ರಮ. ಶಾಂತಿನಿಕೇತನ್ ವಾಸ್ ಫೌಂಡೆಡ್ ಬೈ ರವೀಂದ್ರನಾಥ ಟ್ಯಾಗೂರ್. ಇಟ್ ಈಸ್ ಎ ಸ್ಕೂಲ್ ವಿತ್ ಡಿಫ್ರೆನ್ಸ್ ವೇರ್ ಸ್ಟೂಡೆಂಟ್ಸ್ ಲರ್ನ್ ವಿತ್ ಗ್ರೇಟ್ ಜಾಯ್. ಸೊ ಆಫ್ಟರ್ ಸಿ ಎಫ್ ಆಂಡ್ರೂಸ್ ರಿವೀಲ್ಸ್ ಈಸ್ ಎಕ್ಸ್ಪೀರಿಯನ್ಸ್ ವೈಲ್ ಈ ಸ್ಟೇಡ್ ಇನ್ ದ ಆಶ್ರಮ್. ಸೊ ಸ್ಟೂಡೆಂಟ್ಸ್, ಸೊ ಸಿ ಎಫ್ ಆಂಡ್ರೂಸ್ ಒನ್ ಡೇ ಸ್ಟೇಡ್ ಇನ್ ದ ಆಶ್ರಮ್. So in the ashram he seen everything, what is activities students is done, so how is school running up. So it's like Andrews reveals means prakatane madavantha reveals telisuvantha. So namme tilustha idare CF Andrews yedana tilustha idare is experience. So avara anubhavagalanna ಯಾವ ಅನುಭವಗಳನ್ನು ಎಕ್ಸ್ಪೀರಿಯನ್ಸ್ ವೈ ಇಸ್ ಸ್ಟೇಡ್ ಇನ್ ದ ಆಶ್ರಮ. ಸೊ ಆಶ್ರಮ ಅನ್ನುವಂತಹ ಒಂದು ಶಾಲೆಯಲ್ಲಿ ಅವರು ಉಳ್ಕೊಂಡಿರ್ತಾರೆ, ಒಂದು ದಿನ ಸ್ಟೇ ಮಾಡಿರ್ತಾರೆ. ಆ ಸ್ಟೇ ಮಾಡಿ ಇದ್ದಂತಹ ದಿನ ಯಾವತ್ತು ಅವರು ಅಲ್ಲಿ ನೋಡಿದಂತಹ ಎಲ್ಲ ಚಟುವಟಿಕೆಗಳನ್ನ ಅವರು ನಮಗೆ ಹೇಳ್ತಾ ಇರುವಂತದ್ದೇ ಈ ಪಾಠ. ಸೊ ಯಾವ ಆಶ್ರಮದಲ್ಲಿ ಅವರು ಉಳ್ಕೊಂಡಿರ್ತಾರೆ? ಶಾಂತಿನಿಕೇತನ ಅನ್ನುವಂತಹ ಒಂದು ಆಶ್ರಮ ಅಥವಾ ಸ್ಕೂಲಲ್ಲಿ. ವಾಸ್ ಫೌಂಡೆಡ್ ಬೈ ರವೀಂದ್ರನಾಥ ಟ್ಯಾಗೂರ್. ಸೊ ಶಾಂತಿನಿಕೇತನ ಅನ್ನುವಂತಹ ಒಂದು ಸ್ಕೂಲಲ್ಲಿ, ಆಶ್ರಮದಲ್ಲಿ ಅವರು ಉಳ್ಕೊಂಡಿರ್ತಾರೆ. ಈ ಆಶ್ರಮವನ್ನು ಕಟ್ಟಂತವ್ರು ಯಾರಪ್ಪ ಅಂತಂತಂದ್ರೆ ರವೀಂದ್ರನಾಥ ಟ್ಯಾಗೂರ್ ಅನ್ನುವಂಥವ್ರು ಈ ಒಂದು ಆಶ್ರಮವನ್ನು ಕಟ್ಟಿರುವಂಥವ್ರು. ಫೌಂಡ್ ಆಗ್ತದೆ ಅಂದ್ರೆ ಈಗ ನಾವು ಮನೆ ಕಟ್ಟುವಂತ ಸಂದರ್ಭದಲ್ಲಿ ಫೌಂಡೇಶನ್ ಅಂತ ಕರಿತೀವಿ, ತಳಪಾಯ ಅಥವಾ ಪಾಯ ಅಥವಾ ಅದನ್ನು ಕಟ್ಟುವಂಥದ್ದು. ಈ ಆಶ್ರಮವನ್ನು ಕಟ್ಟದಂಥವರೇ ಯಾರಪ್ಪ ಅಂತಂದ್ರೆ ರವೀಂದ್ರನಾಥ ಟ್ಯಾಗೋರ್. ಸೊ ರವೀಂದ್ರನಾಥ ಟ್ಯಾಗೋರ್ ಫೌಂಡೆಡ್ ದ ಶಾಂತಿನಿಕೇತನ್. ಸೊ ಸಿ ಎಫ್ ಆಂಡ್ರೂಸ್ ಸ್ಟೇಡ್ ಇನ್ ದ ಶಾಂತಿನಿಕೇತನ್, ಒನ್ ಡೇ ಸ್ಟೇಡ್ ಇನ್ ಶಾಂತಿನಿಕೇತನ್ ಅಂಡ್ ಟೆಲ್ಸ್ ಈಸ್ ಎಕ್ಸ್ಪೀರಿಯನ್ಸ್ ಅಂಡ್ ರಿವೀಲ್ಸ್ ದ ಈಸ್ ಎಕ್ಸ್ಪೀರಿಯನ್ಸ್. ಸೊ ಇಟ್ ಈಸ್ ಎ ಸ್ಕೂಲ್ ವಿತ್ ಎ ಡಿಫ್ರೆನ್ಸ್. ಸೊ ಶಾಂತಿನಿಕೇತನ್ ಅಂದ್ರೆ ಇಟ್ಸ್ ಸ್ಕೂಲ್ ವಿತ್ ಎ ಡಿಫ್ರೆನ್ಸ್ ವೇರ್ ಸ್ಟೂಡೆಂಟ್ಸ್ ಲರ್ನ್ ವಿತ್ ಗ್ರೇಟ್ ಜಾಯ್. ಸೊ ಅಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿ ಕಲಿಕೆಯನ್ನ ಮಾಡ್ತಾ ಇದ್ದಾರಪ್ಪ ಅಂದ್ರೆ ಗ್ರೇಟ್ ಜಾಯ್. ಸೊ ತುಂಬಾ ಸಂತೋಷದಿಂದ ಅಲ್ಲಿ ಈ ಲರ್ನಿಂಗ್ ಅನ್ನುವಂಥದ್ದು ನಡೀತಾ ಇತ್ತು, ಕಲಿಕೆ ಅನ್ನುವಂಥದ್ದು ನಡೀತಾ ಇತ್ತು. ಎಲ್ಲಿ? ಇಂದ ಶಾಂತಿ ನಿಕೇತ. ಸೊ ಇಷ್ಟು ಅಬೌಟ್ ದ ನರೇಟರ್. ಸೊ ಆಫ್ಟರ್ ದಟ್ ವಿ ಸ್ಟಾರ್ಟ್ ದ ಲೆಸನ್, ಪ್ಯಾರಾಗ್ರಾಫ್ ನಂಬರ್ ಫಸ್ಟ್. ವರ್ಡ್ಸ್ ಕ್ಯಾನ್ ಐ ಪಿಕ್ಚರ್ ಟು ಯು ದ ಬ್ಯೂಟಿ ಆಫ್ ಶಾಂತಿ ನಿಕೇತ. ಅವರ್ ಓನ್ ಪಾಯಿಂಟ್ ಅಂಡ್ ಟೀಚರ್ ಹೂಮ್ ವಿ ಕಾಲ್ ಗುರುದೇವ ಹ್ಯಾಸ್ ನೇಮ್ಡ್ ಇಟ್ ಇನ್ ಈ ಸಾಂಗ್ ದ ಡಾರ್ಲಿಂಗ್
darling of our hearts. And it is worthy of the name, all who have visited the ashram over and in life have felt its inner beauty growing more and more upon them. So let's see the first para. So words cannot picture to you the beauty of Shantiniketana. So Shantiniketana anuvantha ondu allina vatavarana aa ondu shale athava ondu ashrama aa kalike ondu chatuvatike nadeyidantha sthalavanna ee padagalinda varnane maadike agala words cannot picture to you the beauty of Shantiniketana. Our own poet and teacher. So our namma ಸ್ವಂತವಾಗಿರುವಂತಹ ಪೋಯೆಟ್ ಲೇಖಕ ಮತ್ತು ಟೀಚರ್ ಆಗಿರುವಂತಹ ಗುರು ಆಗಿರುವಂತಹ ಹೂಮ್ ವಿ ಕಾಲ್ ಗುರುದೇವ. ಸೊ ಅವರಿಗೆ ಗುರುದೇವ ಅಂತ ಕರೀತಾರೆ. ಗುರುದೇವ ಅಂದ್ರೆ ಯಾರು? ರವೀಂದ್ರನಾಥ ಟ್ಯಾಗೋರ್. ಗುರುದೇವ ಅಂತ ನಾವು ರವೀಂದ್ರನಾಥ ಟ್ಯಾಗೋರ್ ಅನ್ನ ಕರಿತೀವಿ. ಹ್ಯಾಸ್ ನೇಮ್ಡ್ ಇಟ್ ಈಸ್ ಇಟ್ ಇನ್ ಈಸ್ ಸಾಂಗ್. ಸೊ ಹ್ಯಾಸ್ ನೇಮ್ಡ್ ಇನ್ ಈಸ್ ಸಾಂಗ್ ಅವರ ಒಂದು ಸಾಂಗ್ ಅನ್ನು ಮಾಡಿದ್ದಾರೆ. ಆ ಸಾಂಗ್ ಅಲ್ಲಿ ಈ ಶಾಂತಿನಿಕೇತನ ಅನ್ನುವಂತಹ ಒಂದು ಹೆಸರನ್ನ ಯಾವ್ದ್ರಲ್ಲಿ ಹೆಂಗ್ ತಿಳಿಸಿದ್ರೆ ಅದಕ್ಕೆ ಏನನ್ನ ಹೆಸರು ಕೊಟ್ಟಿದ್ರೆ ಅಂದ್ರೆ ದ ಡಾರ್ಲಿಂಗ್ ಆಫ್ ಅವರ್ ಆರ್ಟ್ಸ್ ಅನ್ನುವಂತಹ ಹೆಸರನ್ನ ಸೂಚಿಸಿದ್ದಾರೆ ಗುರುದೇವ ಅವರು ಈ ಒಂದು ಶಾಂತಿನಿಕೇತನಕ್ಕೆ. ಅಂಡ್ ಇಟ್ ಈಸ್ ವರ್ತಿ ಆಫ್ ದ ನೇಮ್. ಸೊ ಇದೊಂದು ಡಾರ್ಲಿಂಗ್ ಆಫ್ ಅವರ್ ಆರ್ಟ್ಸ್ ಅನ್ನುವಂಥದ್ದು ಇದೊಂದು ತೂಕವಿರುವಂತಹ ಒಂದು ಹೆಸರಾಗಿತ್ತು. ಅಂಡ್ ಇಟ್ ಈಸ್ ವರ್ತಿ ಆಫ್ ದ ನೇಮ್ all who have visited the ashram. Yarara alli ashram ke visit beti kodtaru one and only. So tumba male vayasage bantaru amele sanna makkla agirundu athava madhyama vayasage ellaru saha beti kodtaru have felt its inner beauty growing more and more upon. ಸೊ ಈ ರೀತಿ ಆದಂತಹದನ್ನ ನಾವು ನೋಡ್ತೀವಿ. ಅಂದ್ರೆ ಎಲ್ಲರೂ ಸಹ ವಿಸಿಟ್ ಅನ್ನ ಕೊಡ್ತಾ ಇದ್ರು. ಆ ವಿಸಿಟ್ ಕೊಟ್ಟಂತ ಸಂದರ್ಭದಲ್ಲಿ ಒಂಥರ ಉಲ್ಲಾಸ ಆಗ್ತಾ ಇತ್ತು ಅವರು ಆ ಆಶ್ರಮದ ಚಟುವಟಿಕೆಗಳನ್ನೆಲ್ಲವುಗಳನ್ನ ನೋಡಿ. ಸೊ ಇದು ದ ಡೇ ಇನ್ ದ ಆಶ್ರಮ ಅನ್ನುವಂತಹ ಒಂದು ಲೆಸನ್. ದ ಲೆಸನ್ ಬಿಫೋರ್ ದ ಲೆಸನ್ ವಿ ಸ್ಟಾರ್ಟ್ ದ ನರೇಟರ್ ನರೇಟರ್ ಇಂಟ್ರೊಡಕ್ಷನ್ ಆಫ್ ನರೇಟರ್ ಅಂಡ್ ಆಫ್ಟರ್ ದ paragraph number first. So we discuss paragraph number first. So after that, so one question is there, who named the Shanti Niket school Shanti Niketan? So yaar ee Shanti Niketan anantha hesarana ipo who named the, so you see the page number 3 for C1 first question, who named the school Shanti Niketan? It is the yes your ಹೋಮ ಪೂನೆ ಮತ್ತ ಶಾಂತಿ ನಿಕೇತನ. ಸೊ ಆಫ್ಟರ್ ನಾಳೆ ನಾವು ನಿಮಗೆ ಇಲ್ಲಿ ತನಕ ಇರಲಿ. ಸೊ ನಾಳೆ ಪ್ಯಾರಾಗ್ರಾಫ್ ನಂಬರ್ 2 ಅನ್ನ ನೋಡೋಣ. ಸ್ಟಾರ್ಟ್. ಹಾಯ್ ಸ್ಟೂಡೆಂಟ್ಸ್, ಗುಡ್ ಮಾರ್ನಿಂಗ್. ವೆಲ್ಕಮ್ ಬ್ಯಾಕ್ ಟು ಇಂಗ್ಲಿಷ್ ಕ್ಲಾಸ್. ಇನ್ ದ ಲಾಸ್ಟ್ ಕ್ಲಾಸ್ ವಿ ಡಿಸ್ಕಸ್ ಅಬೌಟ್ ದ ಲೆಸನ್ ಎ ಡೇ ಇನ್ ದ ಆಶ್ರಮ್. And in this lesson, we discuss about the narrator and first paragraph. Now, let's start second paragraph in this lesson. Look at the book. If I were to describe to you one day in the ashram with the boys, that would perhaps be best bring home to you its inner beauty long before sunrise, like the birds in our own Amroki groves. Our boys are awake. The choristers are the first to rise, and they go round the ashram singing their morning hymn. You can hear the voice in the distance growing nearer and nearer, and then the sound dies away as the quarry passes on to another part of the ashram, and then again it comes nearer and nearer. The beauty of the sound
in the silent morning and the sense of joy and reverence which it brings give peace to the soul. So if I were to describe to you one day in the ashram, so our narrator C.F. Andrews went to the ashram one day. That would perhaps best bring home to you its inner beauty. So one day ivaru ashram hogtare with the boys, alli vanda vidyarthigala jothege irthare. Perhaps best bring home to the inner beauty. So manege tegekondu hoguvantha ondu olle nenapugalu, inner beauty of the ashram na ivaru nenpu maadkoltare. Yen nenpu maadkoltare? Long before sunrise, means long before sunrise antandre surya udaya aagodkinta tumba munchitavagi, long before sunrise, like a birds, it's our own amloki grows. So bird pakshigalu amloki ashramadalli iruvantaha ondu pakshigalu amloki grows antandre ee ondu rithiyadanta nellikaya mara aa maradalli ಕೂಗುವಂತ ಸಂದರ್ಭದಲ್ಲೇ ಅವರ್ ಬಾಯ್ಸ್ ಆರ್ ವೇಕ್. ಅಂತ ಸಂದರ್ಭದಲ್ಲಿ ಮಕ್ಕಳು ಬಾಯ್ಸ್ ಆಶ್ರಮ ದ ಬಾಯ್ಸ್ ದ ಆಶ್ರಮ ಅವರು ಅವೇ ಏಳ್ತಾ ಇದ್ರು. ಲಾಂಗ್ ಬಿಫೋರ್ ಸನ್ ಸೂರ್ಯ ಉದಯ ಆಗೋದಕ್ಕಿಂತ ಮೊದಲೇ ಇವರು ಹೇಳ್ತಾ ಇದ್ರು. ದ ಚಾಯ್ಸ್ ಕ್ವಾರಿಸ್ಟರ್ಸ್ ಆರ್ ದ ಫಸ್ಟ್ ಟು ರೈಸ್. ಸೊ ಕ್ವಾರಿಸ್ಟರ್ ಮೀನ್ಸ್ ಮೆಂಬರ್ ಆಫ್ ಮೆಂಬರ್ಸ್ ಹೂ ಸಿಂಗ್ ದ ಸಾಂಗ್. ಒಂದು ಹಾಡು ಹೇಳುವಂತ ಗುಂಪನ್ನ ಮಾಡ್ಕೊಂಡಿದ್ರು ಆಶ್ರಮದಲ್ಲಿ. ಅವರೆಲ್ಲರಿಗಿಂತ ಮುಂಚೆ ಹೇಳ್ತಾರೆ ಆ ಗುಂಪಿನ ಬಾಯ್ಸ್ ಮುಂಚೆ ಹೇಳ್ತಾ ಇದ್ರು ಅವರನ್ನು ಕ್ವಾರಿಸ್ಟರ್ಸ್ ಅಂತ ಹೇಳ್ತಾರೆ. ಅಂಡ್ ದೇ ಗೋ ರೌಂಡ್ ದ ಆಶ್ರಮ. ಕ್ವಾರಿಸ್ಟರ್ಸ್ ಏನ್ ಮಾಡ್ತಾ ಇದ್ರು, ಗೋ ರೌಂಡ್ ದ ಆಶ್ರಮ, ಆಶ್ರಮದ ಸುತ್ತಲೂ ಸುತ್ತಾ ಇದ್ರು. ಏನಕ್ಕೆ ಸುತ್ತಾ ಇದ್ರು? ಸಿಂಗಿಂಗ್ ದೇರ್ ಮಾರ್ನಿಂಗ್ ಹ್ಯಾಂಡ್ಸ್. ಸೊ ಅವರು ಎದ್ದು ಏನ್ ಹೇಳ್ತಾರೆ, ಅವರು ಒಂದು ಹಾಡು ಹೇಳುವಂತವರ ಗುಂಪು. ಅವ್ರು ಏನ್ ಹೇಳ್ತಾ ಇದ್ರು ಅಂದ್ರೆ ಹಾಡನ್ನ ಹೇಳ್ತಾ ಹೇಳ್ತಾ ಸಿಂಗಿಂಗ್ ದೇರ್ ಹ್ಯಾಂಡ್ಸ್ ಹ್ಯಾಂಡ್ಸ್ ಸ್ತೋತ್ರ ದ ಪ್ರೇಯರ್ ಆಫ್ ಗಾಡ್ಸ್, ದ ಸಾಂಗ್ ಆಫ್ ಗಾಡ್ಸ್ ಅಂತ ಕರೆಯಬಹುದು. ಸ್ತೋತ್ರಗಳನ್ನ, ದೇವರ ಸ್ತೋತ್ರಗಳನ್ನ, ದೇವರ ಒಂದು ರೀತಿಯಾದಂತಹ ಭಕ್ತಿ ಗೀತೆಗಳನ್ನ ಆಶ್ರಮದ ಸುತ್ತ ಈ ಕ್ವಾರಿಸ್ಟರ್ ಅನ್ನುವಂತಹ ವಿದ್ಯಾರ್ಥಿಗಳ ಗುಂಪು ಹೇಳ್ತಾ ಹೋಗ್ತಾ ಇದ್ರು. ಇಟ್ಸ್ ಲೈಕ್ ಅಲಾರಂ, ಎಲ್ಲರೂ ಸಹ ಅದನ್ನ ಕೇಳಿ ಒಳ್ಳೆ ಅನ್ನುವಂಥದ್ದು. ಅವರು ಮುಂಚೆ ಇದ್ದು ಈ ರೀತಿಯಾದಂತಹ ಕಾರ್ಯ ಮಾಡ್ತಾರೆ. ಯು ಕ್ಯಾನ್ ಹಿಯರ್ ದ ವಾಯ್ಸ್ ಇನ್ ದ ಡಿಸ್ಟೆನ್ಸ್. ಆ ಒಂದು ವಾಯ್ಸ್ ಶಬ್ದ ನಿಮಗೆ ದೂರದಲ್ಲೇ ಕೇಳಿಸ್ತಾ ಇತ್ತು. ಡ್ರಾಯಿಂಗ್ ನಿಯರರ್ ಅಂಡ್ ನಿಯರರ್ ಹತ್ರಕ್ಕೆ ಬರ್ತಾ ಇತ್ತು. ಇವ್ರು ಸುತ್ತಾ ಇದ್ರಲ್ಲ ಆ ತರ ಅವ್ರು ದೂರ ಹೋದಾಗ ದೂರದಲ್ಲಿ ಕೇಳಿಸ್ತಾ ಇತ್ತು, ಹತ್ರ ಬಂದಂತ ಸಂದರ್ಭದಲ್ಲಿ ಹತ್ರದಲ್ಲಿ ಕೇಳಿಸ್ತಾ ಇತ್ತು. ಅಂಡ್ ದೆನ್ ದ ಸೌಂಡ್ ಡೈಸ್ ಅವೇ, ಅವ್ರು ದೂರ ಹೋದಂತ ಸಂದರ್ಭದಲ್ಲಿ ದ ಸೌಂಡ್ ಡೈಸ್ ಅವೇ. ಹ್ಯಾಪ್ ಕ್ವಾರಿಸ್ ಕ್ವಾರಿ ಪಾಸಸ್ ಆನ್ ದ ಅನದರ್ ಪಾರ್ಟ್ ಆಫ್ ದ ಆಶ್ರಮ. ಅನದರ್ ಪಾರ್ಟ್ ಅಂದ್ರೆ ಇನ್ನೊಂದು ಭಾಗಕ್ಕೆ, ಇನ್ನೊಂದು ಭಾಗಕ್ಕೆ ಹೋದಂತ ಸಂದರ್ಭದಲ್ಲಿ ಅವರ ಸೌಂಡ್ ಆಫ್ ಹ್ಯಾಂಡ್, ಆ ಸ್ತೋತ್ರಗಳ ಶಬ್ದ ಅನ್ನುವಂಥದ್ದು ಡೈಸ್ ಆಗ್ತಾ ಇತ್ತು, ಕಡಿಮೆ ಆಗ್ತಾ ಇತ್ತು, ಕೇಳಿಸ್ದಂಗೆ ಆಗ್ತಾ ಇತ್ತು. ಯಾಕೆಂದ್ರೆ ಅದು ದೊಡ್ಡ ಆಶ್ರಮ ಇತ್ತು, ಹತ್ರ ಬಂದಾಗ ಒಂದು ಸ್ತೋತ್ರಗಳು ಜೋರಾಗಿ ಕೇಳಿಸ್ತಾ ಇತ್ತು, ದೂರ ಹೋದಾಗ ಶಬ್ದಗಳು ಡೈ ಆಗ್ತಾ ಇತ್ತು. ಅಂಡ್ ದೆನ್ ಎಗೇನ್ ಇಟ್ಸ್ ಕಮ್ ನಿಯರ್ ಅಂಡ್ ನಿಯರ್, ಮತ್ತೆ ಅವರು ಹತ್ರಕ್ಕೆ ಬರ್ತಾ ಇತ್ತು. ದ ಬ್ಯೂಟಿ ಆಫ್ ದ ಸೌಂಡ್ ಇನ್ ದ ಸೈಲೆಂಟ್ ಮಾರ್ನಿಂಗ್ ಆ ಬ್ಯೂಟಿ ಆಫ್ ದ ಸೌಂಡ್ ಅಂತ ಕರಿತೀವಿ. ಸೊ ಸೌಂಡ್ ಅಲ್ಲಿ ಒಂದು ಬ್ಯೂಟಿ, ಸುಂದರವಾಗಿರುವಂತಹ ಒಂದು ಕಿವಿಗೆ ಇಂಪಾಗಿರುವಂತಹ ಒಂದು ಸೌಂಡ್ ಕೇಳಿಸ್ತಾ ಇತ್ತು ಆ ಸ್ತೋತ್ರದ ಸೌಂಡ್ ಮಾರ್ನಿಂಗ್ ಹೇ. ಸೊ ಬೆಳಗ್ಗಿನ ಸಂದರ್ಭದಲ್ಲಿ ಈಗ ಪಕ್ಷಿಗಳು ಯಾವ ರೀತಿ ಕೂಗ್ತಾವೆ ಇವೆಲ್ಲ ಇಂಪಾಗಿರ್ತವೆ, ಆ ತರ ಅವರು ಸಹ ಇರ್ತಾ ಇದ್ದಂತ ಸ್ತೋತ್ರಗಳು ಆ ಬ್ಯೂಟಿಫುಲ್ ಮಾರ್ನಿಂಗ್ ಹೇರ್ ಅಲ್ಲಿ ತುಂಬಾ ಚೆನ್ನಾಗಿ ಕೇಳಿಸ್ತಾ ಇತ್ತು. ಅಂಡ್ ದೆನ್ ಸೆನ್ಸ್ ಆಫ್ ಜಾಯ್, ಸಂತೋಷ ಆಗ್ತಾ ಇತ್ತು. ಅಂಡ್ ರೆವರೆನ್ಸ್, ರೆವರೆನ್ಸ್ ಮೀನ್ಸ್ ರೆಸ್ಪೆಕ್ಟ್, ರೆಸ್ಪೆಕ್ಟ್ ವಿಚ್ ಬಿಗಿನ್ಸ್. ಅದನ್ನು ನೋಡಿ ಕೇಳಿ ಗೌರವ ಕೊಡಬೇಕು ಅನ್ನಿಸ್ತಾ ಇತ್ತು, ಭಕ್ತಿ ಬರ್ತಾ ಇತ್ತು. ಗಿವ್ ಪೀಸ್ ಟು ದ ಸೋಲ್, ಸೊ ಪೀಸ್ ಟು ದ ಸೋಲ್. ಸೊ ಆತ್ಮಕ್ಕೂ ಸಹ ಒಂದು ರೀತಿಯಾದಂತಹ ಶಾಂತ ಭಾವ ಅದನ್ನ ಕೇಳಿದಂತ ಸಂದರ್ಭದಲ್ಲಿ ಆಗ್ತಾ ಇತ್ತು. ಸೊ ಅದಕ್ಕೆ ಬೆಳಿಗ್ಗೆ ತಕ್ಷಣ ಸ್ವಲ್ಪ ಭಕ್ತಿ ಗೀತೆಗಳನ್ನ ಜನ ಕೆಲವರು ಕೇಳೋದನ್ನ ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಇದರಿಂದ ಪೀಸ್ ಆಫ್ ಸೋಲ್, ಮನಸ್ಸಿಗೆ ಶಾಂತಿ ಅವರಿಗೆ ದೊರಕುತ್ತೆ ಅನ್ನುವಂಥದ್ದು. ಸೊ ಲೆಟ್ ಸಿ ದ ಪ್ಯಾರಾಗ್ರಾಫ್ ನಂಬರ್ 3. ಆಫ್ಟರ್ ಆನ್ ಇಂಟರ್ವಲ್ ಈಚ್ ಬಾಯ್ ಟೇಕ್ ಈಸ್ ಆಸನ್ ಈಸ್ ಸ್ಕ್ವೇರ್ ಆಫ್ ಕಾರ್ಪೆಟ್ ಇನ್ ಟು ದ ಫೀಲ್ಡ್ into the field and sit down on it to meditate.
It is one place alone. Later on, before the school works began, the boys all stand together in the shade of the trees and sing their hymn. So after hymn interval, so ಬೆಳಗಿನ ಎಲ್ಲ ರೀತಿಯಾದಂತಹ ಕಾರ್ಯಚಟುವಟಿಕೆಗಳನ್ನು ಮುಗಿಸ್ಬಿಟ್ಟು ಆಫ್ಟರ್ ಆನ್ ಇಂಟರ್ವಲ್ ಒಂದು ಸಣ್ಣ ವಿರಾಮವನ್ನು ತೆಗೆದುಕೊಂಡು ಸೊ ಈಚ್ ಬಾಯ್ಸ್ ಟೇಕ್ಸ್ ಈಸ್ ಆಸನ್ ಎಲ್ಲ ವಿದ್ಯಾರ್ಥಿಗಳು ಟೇಕ್ಸ್ ಈಸ್ ಆಸನ್ ಈಸ್ ಸ್ಕ್ವೇರ್ ಆಫ್ ಕಾರ್ಪೆಟ್ ಆಸನ್ ನಿಮಗೆ ಗೊತ್ತೇ ಇದೆ ಯೋಗಾಸನ ಅಂತ ಕರೆಕ್ಟ್ ಸೊ ಎದ್ದ ತಕ್ಷಣ ಮಕ್ಕಳು ಫ್ರೆಶ್ ಆದ ತಕ್ಷಣ ಎಲ್ಲ ವಿದ್ಯಾರ್ಥಿಗಳು ಯೋಗಾಸನಕ್ಕೆ ಈಸ್ ಸ್ಕ್ವೇರ್ ಆಫ್ ಕಾರ್ಪೆಟ್ ಕಾರ್ಪೆಟ್ ಮೀನ್ಸ್ ಚಾಪೆ ಚಾಪೆಯನ್ನು ತೆಗೆದುಕೊಂಡು ಹೋಗ್ತಾ ಇದ್ರು ಮಾಡೋದಕ್ಕೆ ಇನ್ ಟು ದ ಫೀಲ್ಡ್ and sit down on it to meditate. So ellaru avaru own chapagalannu tekkondu own pratidina koruvanta jagadalli kutkondu so asanagalannu maadodakke meditate to pray silently. Meditate andre prayer anna maadodu to pray silently dhyanavanna maadodu meditate maadodu andre it is own place alone. Ellaru kutkondu avaru jagadalli meditate maadodakke asanavanna maadodu ishta padtare. Later on adanna nantara before the school works began so meditation antakshna before the school works began shalegalu prarambha avakinta modlu the boys all stand together in the shade of the tree ellaru nindukondu all the boys stand together in the shade of tree tree munde nindu tree shade of tree andre marada neradu shade ನೆರಳಲ್ಲಿ ನಿಂತ್ಕೊಂಡು ಅಂಡ್ ಸಿಂಗ್ ದೇರ್ ಹ್ಯಾಮ್ ಮತ್ತೊಂದ್ಸಲಿ ಗುಂಪಾಗಿ ಅವರೆಲ್ಲರೂ ಸಹ ದೇವರ ಸ್ತೋತ್ರಗಳನ್ನ ಹೇಳ್ತಾ ಇದ್ರು ಅನ್ನುವಂಥದ್ದು ಅಂದ್ರೆ ಮಾರ್ನಿಂಗ್ ಒಂದು ಇಂಟರ್ವೆಲ್ ತಗೊಂಡು ಆಸನಗಳನ್ನ ಹಾಕುವಂಥದ್ದು ಅವ್ರ ಚಾಪೆಯನ್ನ ತೆಗೆದುಕೊಂಡು ಹೋಗಿ ಕಾರ್ಪೆಟನ್ನ ತೆಗೆದುಕೊಂಡು ಸಿಟ್ ಇಂಟು ದ ಟ್ರೀ ಮರದ ಹತ್ರ ಕೂತ್ಕೊಂಡ್ಬಿಟ್ಟು ಅವ್ರೇನ್ ಮಾಡ್ತಾ ಇದ್ರು ಮೆಡಿಟೇಟ್ ಮಾಡ್ತಾ ಇದ್ರು ಯೋಗಸನವನ್ನು ಮಾಡ್ತಾ ಇದ್ರು ಆಮೇಲೆ ಸ್ಕೂಲ್ ಬಿಗೇನ್ ಆಗೋದಕ್ಕಿಂತ ಮೊದಲು ಮತ್ತೊಂದ್ಸಲಿ ಎಲ್ಲರೂ ಗುಂಪಾಗಿ ಒಂದು ಹ್ಯಾಂಡ್ ಸ್ತೋತ್ರಗಳನ್ನ ಹೇಳ್ತಾ ಇತ್ತು ಲೆಟ್ಸ್ ಸೀ ಫೋರ್ ಪ್ಯಾರಾಗ್ರಾಫ್ ಟಿಲ್ ಅಬೌಟ್ ಹಾಫ್ ಪಾಸ್ಟ್ ಟೆನ್ ದ ವರ್ಕ್ ಆಫ್ ದ ಸ್ಕೂಲ್ ಗೋಸ್ ಆನ್ ವಿ ಹ್ಯಾವ್ ನೋ ಕ್ಲಾಸ್ ರೂಮ್ಸ್ ದ ಬಾಯ್ಸ್ ಸಿಟ್ with their teachers in the open air under the trees. There are no longer classes. A group of 8 or 10 boys are seated around the teacher asking him questions. Very few books are used. A greater part is carried on through conversation. The boys soon learn to open out all their difficulties to their teachers and the teachers get keenly interested in the boys' question and answer. Such living education can never be done. So let's see in Kannada. Tell about half past ten. Half past ten andre hattu. So in the school time, so up to 30 sandarbhadalli half past 10 the work of the school goes on. So shale prarambha aguvantadu goes on start agudu yavaga alli antandre 10:30 we have no classrooms alli yavade reetiyadantha classroom gulu irlilla we have no classrooms the boys sit with their teacher yen martta idru makkalu illella nodi in the normal schools we have lots of classrooms gulu irutte in the ashram there are no classrooms gulu irilla the boys sit with their teachers makkale yen martta idru yar jothe kutkolta idru sit kooru with their teachers avara shikshakara jothe kutkolta idru in the open air antandre maidanadalli yavade room alla open air under the tree open air under the tree andre marada kelaga kutta idru there are no longer classes tumba doddadagiruvanta classes gulu irthirilla there are no longer classes tumba samaya tekkolluvanta classes gulu irthirilla yav rite irta idu classes a group of 8 or 10 boys 8 to 10 jana vidyarthigalu are seated round the teacher ಶಿಕ್ಷಕರನ್ನು ಕೂರಿಸಿಕೊಂಡು 8 to 10 ವಿದ್ಯಾರ್ಥಿಗಳು ಸುತ್ತಲೂ ಕೂರ್ತಾ ಇದ್ರು ಆಸ್ಕಿಂಗ್ ಯು ಕ್ವೆಶ್ಚನ್ಸ್ ಸೊ ಟೀಚರ್ಸ್ ಏನ್ ಕೇಳ್ತಾ ಇದ್ರು ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು
Very few books are used. ಸ್ವಲ್ಪ ಪುಸ್ತಕಗಳನ್ನು ಮಾತ್ರ ಅವರು ಯೂಸ್ ಮಾಡ್ತಾ ಇದ್ರು, ಉಪಯೋಗ ಮಾಡ್ತಾ ಇದ್ರು, ಜಾಸ್ತಿ ಪುಸ್ತಕಗಳು ಇರಲಿಲ್ಲ. ದ ಗ್ರೇಟರ್ ಪಾರ್ಟ್ ಈಸ್ ಕ್ಯಾರಿಡ್ ಆನ್ ಥ್ರೂ ಕಾನ್ವರ್ಸೇಷನ್. ಅಲ್ಲಿ ಪುಸ್ತಕಗಳು ಜಾಸ್ತಿ ಯೂಸ್ ಆಗ್ತಾ ಇರಲಿಲ್ಲ, ಕ್ಲಾಸ್ ರೂಮ್ ಇರಲಿಲ್ಲ, ಅಂಡರ್ ದ ಟ್ರೀ ಇಲ್ಲಿ ಕ್ಲಾಸಸ್ಗಳು ನಡೀತಾ ಇದ್ವು ಓಪನ್ ಇರಲಿ. ದ ಗ್ರೇಟರ್ ಪಾರ್ಟ್ ಅಂದ್ರೆ ಏನು, ಪುಸ್ತಕ ಇಲ್ಲದೆ ಕ್ಯಾರಿಡ್ ಥ್ರೂ ದ ಕಾನ್ವರ್ಸೇಷನ್. ಸೊ ಕಾನ್ವರ್ಸೇಷನ್ ಮೀನ್ಸ್ ಇಲ್ಲಿ ಸರ್ ಚರ್ಚೆ, ಚರ್ಚೆಗಳ ಮೂಲಕ ಅಲ್ಲಿ ಪಾಠ ನಡೀತಾ ಇತ್ತು, ಚರ್ಚೆಯನ್ನು ಮಾಡ್ತಾ ಇದ್ರು ಸ್ಟೂಡೆಂಟ್ಸ್ ಅಂಡ್ ಟೀಚರ್ಸ್, ಸ್ಟೂಡೆಂಟ್ಸ್ ಟು ಸ್ಟೂಡೆಂಟ್ಸ್. ದ ಬಾಯ್ಸ್ ಸೂನ್ ಲರ್ನ್ ಟು ಓಪನ್ ಔಟ್ ಆಲ್ ದೇರ್ ಡಿಫಿಕಲ್ಟೀಸ್. ವಿದ್ಯಾರ್ಥಿಗಳು ಡಿಫಿಕಲ್ಟೀಸ್ ಮೀನ್ಸ್ ಕಷ್ಟಗಳು, ಔಟ್ ಆಲ್ ದೇರ್ ಡಿಫಿಕಲ್ಟೀಸ್, ಕಷ್ಟಗಳನ್ನೆಲ್ಲ ಹೇಳ್ಕೊಳ್ತಾ ಇದ್ರು. ಓದುವಂತ ಸಂದರ್ಭದಲ್ಲಿ ಏನೇನು ಆಗ್ತಾ ಇದೆ, ಅದು ಏನು ಅರ್ಥ ಆಗ್ತಿರೋದನ್ನೆಲ್ಲ ಕೇಳ್ತಾ ಇದ್ರು. ಟು ದೇರ್ ಟೀಚರ್ಸ್, ಯಾರ ಹತ್ರ ಕೇಳ್ತಾ ಇದ್ರು ಅದನ್ನ, ಶಿಕ್ಷಕರ ಹತ್ರ ಕೇಳ್ತಾ ಇದ್ರು. ಅಂಡ್ ದ ಟೀಚರ್ಸ್ ಗೆಟ್ ಕೀನ್ಲಿ ಇಂಟ್ರೆಸ್ಟೆಡ್ ಇನ್ ದ ಬಾಯ್ಸ್ ಕ್ವಶನ್ ಅಂಡ್ ಆನ್ಸರ್. ಸೊ ಅಲ್ಲಿ ಇದ್ದಂತ ಶಿಕ್ಷಕರಿಗೂ ಸಹ ಕೀನ್ಲಿ ಮೀನ್ಸ್ ಉತ್ಸಾಹದಿಂದ ತುಂಬಾ ಆಶ್ಚರ್ಯ ಇಂಟ್ರೆಸ್ಟ್ ಆಗಿ ಉತ್ಸಾಹದಿಂದ ಅವರು ಆ ವಿದ್ಯಾರ್ಥಿಗಳ ಪ್ರಶ್ನೆ ಮತ್ತು ಉತ್ತರಗಳಿಂದ ಕೇಳ್ತಾ ಇದ್ರು, ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಹೇಳ್ತಾರೆ. ಸಚ್ ಲಿವಿಂಗ್ ಎಜುಕೇಶನ್ ಕ್ಯಾನ್ ನೆವರ್ ಬಿ ಡನ್. ಸೊ ಈ ರೀತಿಯಾದಂತಹ ಒಂದು ಜೀವಂತವಾಗಿರುವಂತಹ ಒಂದು ಶಿಕ್ಷಣ ಯಾವತ್ತೂ ಸಹ ಡಲ್ ಆಗಲ್ಲ, ಅದು ಕುಂದುವುದಿಲ್ಲ, ಯಾವಾಗಲೂ ಚೆನ್ನಾಗಿರುತ್ತೆ ಅನ್ನುವಂಥದ್ದು. ಥ್ರೂ ದ ಕಾನ್ವರ್ಸೇಷನ್ ದ ಸ್ಟೂಡೆಂಟ್ಸ್ ಆರ್ ಲರ್ನಿಂಗ್ ಥ್ರೂ ದ ಕಾನ್ವರ್ಸೇಷನ್. ವೆರಿ ಫ್ಯೂ ಬುಕ್ಸ್ ಆರ್ ಯೂಸ್ಡ್, ದೇರ್ ಆರ್ ನೋ ಕ್ಲಾಸ್ ರೂಮ್ಸ್. The students will sit around the teacher under the tree or open air. This is the ashram learning process. So, ಇದು ವಿದ್ಯಾರ್ಥಿಗಳೇ ಮೊದಲ C1 ತನಕ ನಿಮಗೆ ಡಿಎಯಿಂದ ಆಶ್ರಮ ಅನ್ನುವಂತಹ ಪಾಠದ ವಿವರಣೆ. C1 ಅಲ್ಲಿ ಸಮ್ ಕ್ವಶನ್ಸ್ ಇದೆ. ಸೊ ಆ ಕ್ವಶನ್ಸ್ ಗಳಿಗೆ ನೀವು ಆನ್ಸರ್ ಅನ್ನ ಬರೀಬೇಕು. ಸೊ ಅದು ನಿಮ್ಮ ನಾಳೆಯ ಹೋಮ್. ಥ್ಯಾಂಕ್ ಯು. ಗುಡ್ ಮಾರ್ನಿಂಗ್ ಸ್ಟೂಡೆಂಟ್ಸ್, ವೆಲ್ಕಮ್ ಬ್ಯಾಕ್ ಟು ಇಂಗ್ಲಿಷ್ ಕ್ಲಾಸ್. ಇನ್ ದ ಪ್ರೀವಿಯಸ್ ಕ್ಲಾಸ್ ವಿ ಡಿಸ್ಕಸ್ ಅಬೌಟ್ ಎ ಡೇ ಇನ್ ದ ಆಶ್ರಮ್, ಪ್ಯಾರಾಗ್ರಾಫ್ ನಂಬರ್ 1, 2, 3 and 4. ಸೊ ಆಫ್ಟರ್ ದಟ್ ಲೆಟ್ಸ್ ಸಿ ಪ್ಯಾರಾಗ್ರಾಫ್ ನಂಬರ್ 5. When the morning work is over, the boys go up and go to their meals. About 2 o'clock in the afternoon, the classes begin again. But at this time, the work is chiefly with the hands as well as with the mind. Handwork is practice and the boys' own natural talents are very soon discovered. Some prepare carpentry, others prepare mechanical work, others enjoy spinning and weaving. Others become skilled draftsmen or painters, others are musicians. So, vidyarthigale, ee shantiniketana annuvantha ondu ashramadalli, what kind of works do the boys practice in the afternoon? What kind of works? ಯಾವ ರೀತಿಯಾದಂತಹ ಕೆಲಸಗಳನ್ನ ಬಾಯ್ಸ್ ಪ್ರಾಕ್ಟಿಸ್ ಇನ್ ದ ಆಫ್ಟರ್ನೂನ್, ಮಧ್ಯಾಹ್ನದ ಸಂದರ್ಭದಲ್ಲಿ, ಆಫ್ಟರ್ ಮೀಲ್ ಮಧ್ಯಾಹ್ನದ ಸಂದರ್ಭದಲ್ಲಿ ಏನ್ ಪ್ರಾಕ್ಟೀಸ್ ಮಾಡ್ತಾ ಇದ್ರು ಶಾಂತಿ ನಿಕೇತನ ಬಾಯ್ಸ್ ಅನ್ನೋದು. ದ ಮಾರ್ನಿಂಗ್ ವರ್ಕ್ಸ್ ಈಸ್ ಓವರ್ ದ ಬಾಯ್ಸ್ ಬಾತ್. ಸೊ ಬೆಳಗ್ಗಿನ ಎಲ್ಲ ಕೆಲಸಗಳನ್ನು ಮುಗಿಸಿದ ನಂತರ ದ ಬಾಯ್ಸ್ ಬಾತ್ ಅಂಡ್ ಗೋ ಟು ದೇರ್ ಮೀಲ್ಸ್. ಸೊ ಅವರೆಲ್ಲ ಸ್ನಾನ ಈ ರೀತಿಯಾದಂತಹ ಚಟುವಟಿಕೆಗಳನ್ನ ಮುಗಿಸ್ಬಿಟ್ಟು ಫ್ರೆಶ್ ಆಗ್ಬಿಟ್ಟು ದೇರ್ ಮೀಲ್ ಊಟಕ್ಕೆ ಹೋಗ್ತಾರೆ. ಅಬೌಟ್ 2 o'clock ಇನ್ ದ ಆಫ್ಟರ್ನೂನ್, ಮಧ್ಯಾಹ್ನ 2 ಗಂಟೆಯ ಸಂದರ್ಭದಲ್ಲಿ ದ ಕ್ಲಾಸ್ ಬಿಗೇನ್ ಅಗೇನ್, ಮತ್ತೆ ಇವರ ಶಾಲೆ ಸ್ಟಾರ್ಟ್ ಆಗುತ್ತೆ ಮಧ್ಯಾಹ್ನದ ತರಗತಿಗಳು. ಬಟ್ ಅಟ್ ದಿಸ್ ಟೈಮ್ ದ ವರ್ಕ್ ಇಸ್ ಚೀಫ್ಲಿ ವಿತ್ ದ ಹ್ಯಾಂಡ್ಸ್ ಆಸ್ ವೆಲ್ ಆಸ್ ವಿತ್ ದ ಮೈಂಡ್. ಸೊ ಬುದ್ಧಿವಂತಿಕೆ ಮತ್ತು ಕೈಯಿನ ಕೆಲಸಗಳನ್ನ ಇಲ್ಲಿ ಮಾಡೋದಕ್ಕೆ, ಕೈಯಲ್ಲಿ ಮಾಡುವಂತಹ ಕೆಲಸಗಳು ಮತ್ತು ಮೈಂಡಿಗೆ ತುಂಬಾ ವರ್ಕ್ ಕೊಡುವಂತಹ ಕೆಲಸಗಳನ್ನ ಮಾಡಿಸಲಾಗುತ್ತೆ. ಏನೇನು ಹ್ಯಾಂಡ್ ವರ್ಕ್ಸ್ ಇಸ್ ಪ್ರಾಕ್ಟೀಸ್. ಸೊ ಕೈಯಿನ ವರ್ಕ್ಗಳನ್ನ ಹ್ಯಾಂಡ್ ವರ್ಕ್ಸ್ ಇಸ್ ಪ್ರಾಕ್ಟೀಸ್, ಕೈಯಲ್ಲಿ ಮಾಡುವಂತಹ
practice ಮಾಡ್ತಾರೆ. And the boys for natural test are very soon discovered. Some prepare carpentry. So carpentry means ಮರಗೆಲಸ ಮಾಡುವಂತವನ್ನ ಕಾರ್ಪೆಂಟ್ರಿ ಅಂತ ಕರಿತೀವಿ. ಕಾರ್ಪೆಂಟ್ರಿಗಳು ಮರಗೆಲಸ ಮಾಡುವಂತದನ್ನ ಕಲಿಸ್ತಾ ಇದ್ರು. ಅದರ್ ಪ್ರಿಪೇರ್ ಮೆಕ್ಯಾನಿಕಲ್ ವರ್ಕ್. ಸೊ ಯಂತ್ರಗಳನ್ನ ರಿಪೇರ್ ಮಾಡುವಂತಹ ಮೆಕ್ಯಾನಿಕಲ್ ವರ್ಕ್ ಗಳನ್ನ ಅವರಿಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ನೆಕ್ಸ್ಟ್ ಸೊ ಅದರ್ ಎಂಜಾಯ್ ಸ್ಪಿನ್ನಿಂಗ್ ಅಂಡ್ ವೇವಿಂಗ್. ಸೊ ನೀವು ನೂಲೋದು ಮತ್ತು ನೇಯೋದು ಅಂತ ಕರಿತೀವಿ, ಅದನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರು. ಅದರ್ ಬಿಕಮ್ ಸ್ಕಿಲ್ಡ್ ಡ್ರಾಫ್ಟ್ಮನ್ ಆರ್ ಪೇಂಟರ್ಸ್. ಸೊ ಡ್ರಾಫ್ಟ್ಮನ್ ಮೀನ್ಸ್ ಡಿಸೈನ್. ಸೊ ಡ್ರಾಫ್ಟ್ಮನ್ ಅಂದ್ರೆ ಡಿಸೈನ್ ಮಾಡಬಹುದು. ಒನ್ ಹೂ ಮೇಕ್ಸ್ ಪ್ಲಾನ್. ಈಗ ಇಂಜಿನಿಯರ್ ಇರ್ತಾರೆ, ಮನೆ ಕಟ್ಟುವಂತದನ್ನ ಪ್ಲಾನ್ ಮಾಡ್ತಾ ಇರ್ತಾರೆ. ಆ ರೀತಿಯಾದಂತಹ ಒಂದು ರೀತಿಯಾದ ಪ್ಲಾನಿಂಗ್ ವರ್ಕ್ ಗಳನ್ನ ಅಥವಾ ನಕಾಶೆ ಮಾಡುವಂತಹ ವರ್ಕ್ ಗಳನ್ನ ಮಾಡಿಸ್ತಾ ಇದ್ರು. ಅಂಡ್ ಪೇಂಟರ್ಸ್ ಪೇಂಟಿಂಗ್ ಅನ್ನು ಕಲಿಸ್ತಾ ಇದ್ರು. ಅದರ ಮ್ಯೂಸಿಷಿಯನ್ ಸಂಗೀತವನ್ನು ಸಹ ಹೇಳ್ಕೊಡ್ತಾ ಇದ್ರು. ಈ ರೀತಿಯಾದಂತಹ ಕೆಲಸಗಳನ್ನ ಆಫರ್. ಸೊ ನಿಮಗೆ ಪ್ರಶ್ನೆ ರೈಸ್ ಆಗುತ್ತೆ, ದ ಕ್ವೆಶ್ಚನ್ ಇಸ್ ಲೈಕ್ ವಾಟ್ ಕೈಂಡ್ ಆಫ್ ವರ್ಕ್ಸ್ ಡೂ ದ ಬಾಯ್ಸ್ ಪ್ರಾಕ್ಟಿಸ್ ಇನ್ ದ ಮಾರ್ನಿಂಗ್. ಸೊ ಸೀಟಲ್ಲಿ ಒಂದು ಕ್ವಶನ್ ಇದೆ. ಫಸ್ಟ್ ಕ್ವಶನ್, ವಾಟ್ ಕೈಂಡ್ ಆಫ್ ಬಾಯ್ಸ್ ಪ್ರಾಕ್ಟಿಸ್ ಇನ್ ದ ಆಫ್ಟರ್ ನೂನ್. ಯಾವ ರೀತಿ ವರ್ಕ್ ಗಳನ್ನ ಮುಂದಿನ ಸಂದರ್ಭದಲ್ಲಿ ಮಾಡ್ತಾ ಇದ್ರು ಅನ್ನೋದು. ಸೊ ಲೆಟ್ಸ್ ಸಿ ಟಾಪಿಕ್ ನಂಬರ್ 6. ದೇರ್ ಇಸ್ ವೆರಿ ಲಿಟಲ್ ಬುಕ್ಸ್ ವರ್ಕ್ ಇನ್ ದ ಆಫ್ಟರ್ ನೂನ್. ಸ್ಕೂಲ್ ಇಸ್ ಓವರ್ ಅಟ್ ಅಬೌಟ್ 4:00 ಅಂಡ್ ದೆನ್ ದೇರ್ ಇಸ್ ಎ ರಶ್ ಟು ಗೆಟ್ ಫಸ್ಟ್ ಇನ್ ಟು ದ ಗ್ರೇಟ್ ಓಪನ್ ಫೀಲ್ಡ್ಸ್ ಫಾರ್ ಫುಟ್ಬಾಲ್. Our Shantiniketan boys are famous everywhere for their sports and games. So, illi, there is very little book work in the afternoon. So, Madhyana Sandarbhadalli little book work. Sanna Pramanada Pustakada Kelasagalu Nadeyuttidu. School is over at about 4:00. So, Sanjay, school eshtottige mugita ittu antandre kone bell 4:00, 4 gantege mugita ittu. And then, there is a rush to get first into the great open field. So bell odda takshana takshana rush to go the open field. Maidan ella vidyarthigalu odogta idru for enike for football. So football adodakke avaru odogta idru. Our Shantiniketan boys are famous everywhere for their sports and games. ಸೊ ಶಾಂತಿನಿಕೇತನ, ನಮ್ಮ ಶಾಂತಿನಿಕೇತನದ ವಿದ್ಯಾರ್ಥಿಗಳು ಯಾವ ತುಂಬಾ ಫೇಮಸ್ ಆಗಿದ್ರು ಅಂದ್ರೆ ಸ್ಪೋರ್ಟ್ಸ್ ಅಂಡ್ ಗೇಮ್ಸ್, ಆಟಕ್ಕೆ ತುಂಬಾ ಪ್ರಸಿದ್ಧಿಯಾಗಿದ್ರು. ಸೊ ಇದೊಂದು ಕ್ವಶನ್ ಇದ್ರ ಬಗ್ಗೆನೇ ಬರುತ್ತೆ, ವಾಟ್ ಆರ್ ಶಾಂತಿನಿಕೇತನ್ ಬಾಯ್ಸ್ ಫೇಮಸ್ ಫಾರ್. ಸೊ ಯಾವ್ದಕ್ಕೆ ಅವ್ರು ತುಂಬಾ ಫೇಮಸ್ ಆಗಿದ್ರು ಅಂದ್ರೆ ಸಿಂಪಲ್ ಆಗಿ ಆನ್ಸರ್ ಬರಬೇಕು, ಸ್ಪೋರ್ಟ್ಸ್ ಅಂಡ್ ಗೇಮ್ಸ್ ಅನ್ನುವಂಥದ್ದು. ನೆಕ್ಸ್ಟ್ ಪ್ಯಾರಾಗ್ರಾಫ್ ನಂಬರ್ 7. ಇನ್ ದ ಈವ್ನಿಂಗ್ ಅಟ್ ಸನ್ಸೆಟ್ ದೇ ರಿಟರ್ನ್ from the fields and sit down once more for the short time to meditate in silence. So after the football or after the sports are done in the evening at sunset, so surya mulugida nantara they return from the field, maidanadinda vapas aagta idru ashramke, and sit down once more matte koorta idru. Once more, matte yenke for the short time to meditate in silence. So meditate to pray silently anta karithino, meditate dhyana maartta idru in silent age avaru intensely dhyana vanna maartta idru. Paragraph number 8. As night comes, fairy tales are told, short dramas are recited, our Gurudeva's song are sung, and different school gatherings are held. So, as night times, sir, ratri sandarbhadalli enu maadtaru, fairy tales, ondu reeti yakshaniya kathegalu are told, heltaru kathegalannu heltaru, short dramas are recited. So, sanna sanna ondu ನಾಟಕಗಳನ್ನ ಪಠಿಸ್ತಾ ಇದ್ರು ಫ್ರಮ್ ಮೆಮೊರಿ, ಬೇಸಿಕಲಿ ಮೀನ್ಸ್ ಫ್ರಮ್ ಮೆಮೊರಿ. ಅವ್ರು ಹೇಳ್ತಾ ಇದ್ರು, ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಅವರ ಗುರುದೇವ ಸಾಂಗ್ಸ್ ಆರ್ ಸಾಂಗ್. ಸೊ ಗುರುದೇವ ರವೀಂದ್ರನಾಥ ಟ್ಯಾಗೋರ್ ಅವರ ಹಾಡುಗಳನ್ನು ಸಹ ಆಡ್ತಾ ಇದ್ರು. ಅಂಡ್ ಡಿಫ್ರೆಂಟ್ ಸ್ಕೂಲ್ ಗ್ಯಾದರಿಂಗ್ ಆಫ್ ಒಂಥರ ವಿಭಿನ್ನವಾದಂತಹ ಶಾಲೆಗಳಲ್ಲಿ ಅನಿಸುತ್ತೆ. ಸೊ ಆಫ್ಟರ್ ಲೆಟ್ಸ್ ಸಿ ನಂಬರ್ 9. ಬೈ 9:00 ಆಲ್ ಆರ್ ಗ್ಯಾದರ್ to relax, to rest, and again the choirs go
the ashram singing their last evening hymn. There can be no questions. A question as to the happiness of the life of our boys. Their faces tell the stories of their joy and their freedom. There is no fairer life in India than the life of our children at Shantiniketan. So by 9 o'clock, Ratri 9 gantege, all are glad to return to rest. ರಶ್ಮಿ ವಿಶ್ರಾಂತಿ ಒಂಬತ್ತು ಗಂಟೆಗೆ ಅವರು ವಿಶ್ರಾಂತಿಗೆ ಹೋಗ್ತಾ ಇದ್ರು ಮಲಗುವಂತ ಸಂದರ್ಭ ಬರ್ತಾ ಇತ್ತು. ಅನೇಕ ಪ್ಯಾರಿಸ್ಟರ್ ಗೋ ರೌಂಡ್ ದ ಆಶ್ರಮ. ಪ್ಯಾರಿಸ್ಟರ್ಸ್ ಅವರು ದ ಗ್ರೂಪ್ ಆಫ್ ಸಿಂಗರ್ಸ್ ಅವರು ಅವರು ಮಾರ್ನಿಂಗ್ ಯಾವ ರೀತಿ ಮಾಡ್ತಾ ಇದ್ರೋ ಅದೇ ರೀತಿ ಹಾಡನ್ನ ಹೇಳೋದಕ್ಕೆ ಆಶ್ರಮ ಸಿಂಗಿಂಗ್ ದೇ ಲಾಸ್ಟ್ ಈವ್ನಿಂಗ್ ಹ್ಯಾಂಡ್. ಈ ದಿನದ ಆ ದಿನದ ಕೊನೆಯ ಒಂದು ಸ್ತೋತ್ರಗಳನ್ನ ದೇವರ ಸ್ತೋತ್ರಗಳನ್ನ ಹೇಳೋದಕ್ಕೆ ಹೋಗ್ತಾ ಇದ್ರು. There can be no question as to the happiness of the life of our boys. ಇಲ್ಲಿ ಯಾವ ರೀತಿಯಾದಂತಹ ಪ್ರಶ್ನೆ ಬರಲ್ಲ. ಹ್ಯಾಪಿನೆಸ್ ಸಂತೋಷ ಅನ್ನೋದು ನಮ್ಮ ಶಾಂತಿನಿಕೇತನದ ವಿದ್ಯಾರ್ಥಿಗಳಿಗೆ ಆ ರೀತಿಯಾದಂತಹ ಜೀವನದಲ್ಲಿ ಹೆಚ್ಚು ಸಂತೋಷ ಸಿಗ್ತಾ ಇತ್ತು. Their faces tell, ಅವ್ರ ಮುಖಗಳೇ ಹೇಳ್ತಾ ಇದ್ವು, the story of their joy and their freedom. ಅವರ ಮುಖ ನೋಡಿದ ತಕ್ಷಣ ಗೊತ್ತಾಗ್ತಾ ಇತ್ತು ಅವರ ಸಂತೋಷ ಎಷ್ಟಿದೆ ಅಂಡ್ ಫ್ರೀಡಮ್ ದೇರ್ ಫ್ರೀಡಮ್ ಅವ್ರಿಗೆ ಎಷ್ಟು ಸ್ವತಂತ್ರ ಇದೆ ಅಂತ ಎಷ್ಟು ಸಂತೋಷ ಅವ್ರು ಪಡ್ತಾ ಇದಾರೆ ಅಲ್ಲಿನ ಜೀವನಕ್ಕೆ ಆ ಶಾಂತಿನಿಕೇತನದಲ್ಲಿ ಅಂತ ಅವ್ರ ಮುಖ ನೋಡಿದ ತಕ್ಷಣ ಹೇಳ್ತಾರೆ. ದೇರ್ ಇಸ್ ನೋ ಫ್ಯೂರ್ ಲೈಫ್ ಇನ್ ಇಂಡಿಯಾ ದೇನ್ ದ ಲೈಫ್ ಆಫ್ ಅವರ್ ಚಿಲ್ಡ್ರನ್ ಅಟ್ ಶಾಂತಿನಿಕೇತನ ಅನ್ನುವಂಥದ್ದು ಈ ಒಂದು ಪಾಠ. ಸೊ ಲೆಟ್ಸ್ ಸಿ ದ ಸಿ ಟು ಕ್ವಶನ್. ಸೊ ನಿಮಗೆ ಗೊತ್ತೇ, ಸೊ ವಾಟ್ ಕೈಂಡ್ ಆಫ್ ವರ್ಕ್ಸ್ ಇದು ನಿಮ್ಮ ನಾಳೆನ ಹೋಮ್ ವರ್ಕ್ ಅಂತ ಕನ್ಸಿಡರ್ ಮಾಡಿ. ಸಿ ಟು ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ವಾಟ್ ಕೈಂಡ್ ಆಫ್ ವರ್ಕ್ಸ್ ಡು ದ ಬಾಯ್ಸ್ ಪ್ರಾಕ್ಟೀಸ್ ಇನ್ ದ ಆಫ್ಟರ್ನೂನ್. ಯಾವ ರೀತಿಯಾದಂತಹ ಆಫ್ಟರ್ನೂನ್ ಆಫ್ಟರ್ ದ 2 o'clock ಏನೇನು ಪ್ರಾಕ್ಟೀಸ್ ಮಾಡ್ತಾ ಇದ್ರು ಅನ್ನುವಂಥದ್ದು ಒಂದು ಕ್ವಶನ್ ಆದ್ರೆ ನಾನು ಹೇಳಿದ್ದೀನಿ ಏನೇನು ಪ್ರಾಕ್ಟೀಸ್ ಮಾಡ್ತಾ ಇದ್ರು ಅಂತ. ನೆಕ್ಸ್ಟ್ ವಾಟ್ ಆರ್ ಶಾಂತಿನಿಕೇತನ್ ಬಾಯ್ಸ್ ಫೇಮಸ್ ಫಾರ್. ಸೊ ಯಾಕೆ ಫೇಮಸ್ ಆಗ್ತಾ ಇದ್ರು ಅನ್ನುವಂಥದ್ದು ಶಾಂತಿನಿಕೇತನ್ ಬಾಯ್ಸ್ ಅನ್ನುವಂಥದ್ದು. ಸೊ ಥರ್ಡ್ ಕ್ವಶನ್, ಹೌ ಡು ದ ಬಾಯ್ಸ್ ಸ್ಪೆಂಡ್ ಈವ್ನಿಂಗ್ ಬಿಫೋರ್ ದೇ ಗೋ ಟು ದ ಬೆಡ್. ಸೊ ಮಲಗೋದಕ್ಕಿಂತ ಮೊದಲು ಅವರು ಏನನ್ನ ಮಾಡ್ತಾ ಇದ್ರು ಅನ್ನುವಂಥದ್ದು. ಸೊ ಫೋರ್ತ್ ಕ್ವಶನ್ ಒಂದು ಏನೋ ಮಲ್ಟಿಪಲ್ ಚಾಯ್ಸ್ ಇದೆ. ರೆಡ್ ಸೆಕೆಂಡ್ ಪ್ಯಾರಾಗ್ರಾಫ್ ಕೇರ್ಫುಲ್ಲಿ, ವಾಟ್ ಇಟ್ ಡಿಸ್ಕ್ರೈಬ್ ಈಸ್. ಸೊ ಸೆಕೆಂಡ್ ಪ್ಯಾರಾ ಅನ್ನುವಂಥದ್ದು ಯಾವ್ದನ್ನ ಡಿಸ್ಕ್ರೈಬ್ ಮಾಡುತ್ತೆ ಅನ್ನುವಂಥದ್ದು ಒಂದು ಕ್ವಶನ್ ಇದೆ. ಸೊ ಇದು ಓಲ್ ಡೇ ಇನ್ ಆಶ್ರಮ ಅನ್ನುವಂತಹ ಪಾಠದ ಪೂರ್ತಿಯಾದ ವಿದ್ಯಾರ್ಥಿಗಳೇ ನಾನು ಅನ್ಕೊಂಡಿದ್ದೀನಿ ನಿಮ್ಗೆ ಇದು ಅರ್ಥ ಆಗಿದೆ ಅಂತ. ಸೊ ಮುಂದಿನ ತರಗತಿಯಲ್ಲಿ ಇನ್ನೊಂದು ಪಾಠದ ಬಗ್ಗೆ ಡಿಸ್ಕಶನ್ ಮಾಡುವಂತಹ ಟೈಮ್.